ಇತ್ತೀಚೆಗೆ ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ಘೋಷಿಸಿರುವ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಹಾಗೂ ಆರ್ಥಿಕ ಸಹಕಾರ ನೀಡುವ ನಿರ್ಧಾರವನ್ನು ನಾವು ಸ್ವಾಗತಿಸುತ್ತೇವೆ. ಉಡುಪಿ ಜಿಲ್ಲಾ ಕೇಂದ್ರದಲ್ಲಿ ಯಾವುದೇ ಸಮುದಾಯ ಭವನ ಇಲ್ಲದಿರುವ ಕಾರಣ ಶಾಸಕರು ಹಾಗೂ ಅಧಿಕಾರಿಗಳೊಂದಿಗೆ ಸಂಪರ್ಕಿಸಿ ನಿವೇಶನ ಹಾಗೂ ಕಟ್ಟಡ ರಚನೆ ಮಾಡುವ ಪ್ರಯತ್ನದಲ್ಲಿದ್ದೇವೆ ಎಂದು ಉಡುಪಿ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಕೃಷ್ಣಾನಂದ ಛಾತ್ರ ತಿಳಿಸಿದ್ದಾರೆ. ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ವೇದಿಕೆಯ ಪ್ರಥಮ ಆದ್ಯತೆ ಉಡುಪಿ ಜಿಲ್ಲೆಯಾದ್ಯಂತ ಬ್ರಾಹ್ಮಣ ವಲಯಗಳು ಹಾಗೂ ಸಮುದಾಯದ ಸಾಂಘಿಕ ಸಂಸ್ಥೆಗಳನ್ನು ಸಂದರ್ಶಿಸಿ ಜಿಲ್ಲಾ ಸದಸ್ಯರನ್ನಾಗಿ ಮಾಡುವುದು ಅಂತ ತಿಳಿಸಿದರು. ನಮ್ಮ ಸಮುದಾಯದಲ್ಲಿ ಯಜ್ಞಮುಕ್ತ ಧಾರಣೆಯಂತಹ ಒಬ್ಬ ವ್ಯಕ್ತಿಯ ಜೀವನಕ್ಕೆ ಅದ್ಭುತ ಶಕ್ತಿ ಹಾಗೂ ಚೈತನ್ಯ ನೀಡುವ ಇಚ್ಛಕ್ರಿ ಅಂದರೆ ಗಾಯತ್ರಿ ಪ್ರಕರಣ ಸ್ವಂತ ಪ್ರಕರಣ. ಇದನ್ನು ನಾವು ಮುಂದಿನ 2 ವರ್ಷ ಅವಧಿಯಲ್ಲಿ ಬರವಣಿಗೆ ಮೂಲಕ ಜಯಿಸಿ ಸುಮಾರು 2 ಕೋಟಿ ಜಪವನ್ನು ದೇವಿಗೆ ಅದ್ಭುತ ಕಾರ್ಯಕ್ರಮವು ಇಲ್ಲಿದೆ. ಮುಂದಾವ ಸಾಲಿನಲ್ಲಿ 2019 ಡಿಸೆಂಬರ್ ತಿಂಗಳ ಕೊನೆ ವಾರದ ರಾಜ್ಯ ಮಟ್ಟದ ಸಮ್ಮೇಳನ ಜರುಗಿದೆ.